ತಂಗಿ ತರ ಇದ್ದ ರಾಧಿಕನ್ನ ಆ ವಿಶಾಖ ಅರೆಸ್ಟ್ ಮಾಡಿಸ್ಬಾರ್ದಾಗಿತ್ತು. ಅಯ್ಯೋ ನಿಮ್ಗೆ ಗೊತ್ತಿಲ್ವಾ ಬೆಳಗಿಂದ ಟಿವಿ ಬರ್ತಾ ಇಲ್ವಾ? ಒಳ್ಳೆ ಮಕ್ಳು ಹುಟ್ಟಬೇಕಮ್ಮ. ಹುಟ್ಟಿದ್ರೆ ಇಂಥ ಮಕ್ಳು ಹುಟ್ಟಬಾರ್ದು, ಈ ತರ ಹುಟ್ಟವರೆ. ದೇವ್ಕಿ, ಇದೆಲ್ಲ ನಾವು ಏನು ನೋಡ್ತಾ ಇದೀವಿ ದೇವ್ಕಿ? ಇದೆಲ್ಲ ಸತ್ಯನ? ನನಕಂದನ್ನ ಪೊಲೀಸ್ದವ್ರು ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡೋದ್ರ. ಯಾರಿಗೂ ಯಾವತ್ತೂ ನೋವು ಕಟ್ಟಿ ಜೀವ ಅಲ್ಲ. ತನ್ನ ನೋವನ್ನು ನುಂಗಿ ಬೇರೆಯವರಿಗೆ ನಗುವನ್ನು ಹಂಚಿದ ಮಗು ಅದು. ಅದಕ್ಕೆ ಇವತ್ತು ಈ ಸ್ಥಿತಿನ. ಕೃಷ್ಣ, ಏನಪ್ಪ ಇದು ನಿನ್ನ ಲೀಲೆ? ಏನು ನಿನ್ನ ಭಕ್ತ ಪರಾಧೀನ ಅಂತಾರೆ ಹಿತ? ಆ ಮಗು ಯಾವತ್ತೂ ನಿನ್ನನ್ನೇ ನಂಬಿಕೊಂಡು ಅದು ಹೊರತ ನಿನ್ನ ಸೇವೆನೇ ಮಾಡ್ತಿದ್ದಾಳಲ್ಲಪ್ಪ. ಆ ನನ್ನ ಕಂದನ್ಗೆ ಇಂಥ ನೋವ. ಆಯಾಸ ಮಾಡಿಕೊಂಡು ಆತಂಕ ಮಾಡ್ಕೋಬೇಡಿ. ನಾನು ಫೋನ್ ಮಾಡಿ ವಿಚಾರಿಸ್ತೀನಿ. ನಾವೇ ಕಣ್ಣಾರ ನೋಡಿದ್ದಲ್ವ ಇದು ಸುಳ್ಳಾಗೋದಕ್ಕೆ ಹೇಗೆ ಸಾಧ್ಯ ದೇವ್ಕಿ? ಮಾಡ್ಕೊಂಡು ರಸ್ತೆಯಲ್ಲಿ ನಡೆಸ್ಕೊಂಡು ಸ್ಟೇಷನ್ ಕರ್ಕೊಂಡು ಹೋಗಿದಾರಲ್ಲ ದೇವ್ಕಿ, ಆ ನನ್ನ ಕಂದ ಅದು ಎಷ್ಟು ನೂತ್ಕೊಂಡಿದ್ದಾಳೋ ಏನೋ ಪಾಪ. ನಾನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡೋ ಆ ನನ್ನ ಕಂದನ್ಗೆ ಪದೇ ಪದೇ ಮೇಲಿಂದ ಮೇಲೆ ಯಾತಕ್ಕೆ ಇಷ್ಟು ನೋವು ಕೊಡ್ತಾ ಇದ್ದಾನ ಕೃಷ್ಣ? ನೋಡ್ದೇವ್ಕಿ, ಯಾರು ಏನಾದರೂ ಹೇಳ್ಕೊಳ್ಳಿ, ಆದರೆ ನಾನು ಸಾರಿ ಸಾರಿ ಹೇಳ್ತೀನಿ, ನನ್ನ ಮಗಳ ತಪ್ಪು ಮಾಡಿಲ್ಲ, ಅವಳು ನಿರ್ದೋಷಿ, ಅವಳು ತಪ್ಪು ಮಾಡಲ್ಲ ಮಾಡಲ್ಲ. ಪೂರ್ಣ, ರಾಧಿಕಾ ತಪ್ಪು ಮಾಡಿಲ್ವಾ?
ಅಕ್ಕ ಅನ್ನೋದನ್ನು ಮರೆತು ಎಲ್ಲರ ಮುಂದೆ ವಿಶಾಖನ ಹೊಡೆದು ಮನೆಯಿಂದ ಹೊರಗೆ ಹಾಕಿದ್ದಾಳೆ. ಇದು ಇದು ತಪ್ಪಲ್ವಾ? ರಾಧಿಕಾ ವಿಶಾಖನ್ ಕೆನ್ನೆಗೆ ಹೊಡೆದ್ಲ? ಯಾವತ್ತೂ ಆಗ್ಬೇಕಾಗಿದ್ದ ಕೆಲಸ ಇವತ್ತಾಯ್ತು. ಅವಳನ್ನ ಜೀವ ಸಹಿತ ಉಳಿಸಿದ್ದೆ ತಪ್ಪು, ಸಾಯಿಸ್ಬಿಡ್ಬೇಕಾಗಿತ್ತು. ವಿಶಾಖ ಅನ್ನೋ ಮಗಳು ನನಗೆ ಹುಟ್ಟೇ ಇಲ್ಲ ಅನ್ಕೊಂಡ್ಬಿಡ್ತಾ ಇದ್ದೆ. ಈಗ್ಲೂ ಅವಳು ನಮಗೆ ಹುಟ್ಟಲಿಲ್ಲ, ಅವಳು ನಮ್ಮ ಮಗಳೇ ಅಲ್ಲ. ಇಷ್ಟು ದಿನ ನಾವು ಸಾಕಿತ್ತು ಒಂದು ಹುಳುನ ಅನ್ಕೊಂಡ್ಬಿಡೋಣ, ಅವಳು ನಮ್ಮ ಮಗಳಾಗೋಕ್ಕೆ ಸಾಧ್ಯವೇ ಇಲ್ಲ. ನಡಿ, ಸಿದ್ಧತೆ ಮಾಡ್ಕೋ, ಈಗಲೇ ಹೊರಡೋಣ, ನಡಿ. ನಿಂತ್ಕೊಳ್ಳಿ, ಎಲ್ಲಿಗೆ ಹೊರಟ್ರಿ? ಆ ಭಿಕಾರಿ ಪರ ರಾಯಭಾರ ಮಾಡೋದಕ್ಕ ನೀವೆಲ್ಲೂ ಹೋಗ್ಬೇಕಾಗಿಲ್ಲ. ದೇವ್ಕಿ, ಇಷ್ಟೆಲ್ಲ ಆದ್ರೂ ಆ ಕೆಟ್ಟ ಹುಡುದ ಪರವಾಗಿ ಬದಿಸ್ಕೊಂಡು ವಾದ ಮಾಡ್ತಾ ಇರೋ ಇವ್ರ ಮೇಲೆ ನನ್ನ ನಂಬಿಕೆ ಕಳ್ಕೊಂಡು ಯಾವುದೋ ಕಾಲ ಆಗೋಯ್ತು. ಇನ್ನು ಇವ್ರ ಹತ್ರ ಮಾತಾಡಿ ಯಾವ ಪ್ರಯೋಜನವೂ ಇಲ್ಲ. ಬಾ ಬಾ. ಆ ನನ್ನ ಕಂದ ರಾಧಿಕನಿಗೆ ಏನೇ ಹೆಚ್ಚು ಕಡಿಮೆ ಆದರೂ ಆ ವಿಶಾಖನ ಮರಣ ನನ್ನ ಕೈಯಿಂದಾನೆ, ನನ್ನ ಕೈಯಿಂದಾನೆ. ಅವಳು ಜೀವನ ಪೂರ್ತಿ ಜೈಲಲ್ಲಿ ಕೊಡಲು ಶಾಪ. ಧರ್ಮಾಧಿಕಾರಿ ವಿಶಾಲ್ ಭಾರದ್ವಾಜ್ ಅವರ ಧರ್ಮ ಪತ್ನಿ ರಾಧಿಕಾ ವಿಶಾಲ್ ಭಾರದ್ವಾಜ್ ಬಂಧನ. ನಡೆದ ಘಟನೆ ಬಗ್ಗೆ ವಿವರಣೆ ಕೊಡಲು ನಿರಾಕರಿಸಿರುವ ವಿಶಾಲ್ ಭಾರದ್ವಾಜ್ ಧರ್ಮಾಧಿಕಾರಿ ಪಟ್ಟದಿಂದ ಕೆಳಗಿಳಿಯುವ ಸಾಧ್ಯತೆ ಕಂಡುಬಂದಿದೆ. ಧರ್ಮಾಧಿಕಾರಿಗಳ ಗೌರವ ಮಾತ್ರ ಬೀದಿಗೆ ಬಂದಿಲ್ಲ, ಈ ಸಂಸ್ಥೆಯ ಗೌರವಕ್ಕೂ ಕೂಡ ತಕ್ಕಮಟ್ಟಿಗೆ ಹಾನಿಯಾಗಿದೆ. ಕೋಪ ಅನ್ನೋದು ಮೂರ್ಖತನದಲ್ಲಿ ಆರಂಭವಾಗಿ ಪಶ್ಚಾತ್ತಾಪದಲ್ಲಿ ಕೊನೆಯಾಗುತ್ತೆ ಅನ್ನೋ ಸತ್ಯ ಇವರಿಗೇಕೆ ಅರ್ಥವಾಗಲಿಲ್ಲ? ಬದುಕಿನ ನಿಗೂಢಗಳನ್ನು ಅರಿಯಲು ಮುನ್ನ ತಮ್ಮನ್ನು ತಾವು ಅರಿತು ವರ್ತಿಸಿದ್ದರೆ ಈ ರೀತಿ ಅವಮಾನಕ್ಕೆ ಈ ಕುಟುಂಬ ಒಳಗಾಗುತ್ತಿರಲಿಲ್ಲ. ಇವತ್ತು ನಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ಧರ್ಮವನ್ನೇ ಉಸಿರಾಗಿ ನಂಬಿ ಬಂದ ಕುಟುಂಬದ ಬಗ್ಗೆ ಸಾರ್ವಜನಿಕರಲ್ಲಿ ಅಪನಂಬಿಕೆ ಮೂಡಿಬಂದಿರುವುದನ್ನು ನೋಡಿ ನಮ್ಮ
ಮನಸ್ಸಿಗೆ ಆದ ಆಘಾತ ಅಷ್ಟಿಷ್ಟಲ್ಲ. ಮನುಷ್ಯ ಕೋಪ, ವಂಚನೆ, ಅಸಹನೆ, ಅಹಂಭಾವ, ಅವಿವೇಕತನ, ಸುಳ್ಳು ಇವೆಲ್ಲ ಬಿಟ್ಟರೆ ಮಾತ್ರ ಮನುಷ್ಯನಾಗುತ್ತಾನೆ. ಇಲ್ಲದಿದ್ದರೆ ಬೀದಿಯಲ್ಲಿ ನಿಂತು ನಗುವರ ಪಾಲಿನ ವಸ್ತುವಾಗುತ್ತಾನೆ. ರಾಧಿಕನ್ ಬಿಟ್ಟು ನನ್ನ ಕೈಲಿ ಇರೋಕ್ಕಾಗ್ತಿಲ್ಲ ಸರ್. ರಾಧಿಕಾ ಗಂಭೀರ ಇರೋದನ್ನ ನೆನೆಸ್ಕೊಳ್ಳೋಕ್ಕೂ ಕೂಡ ನನ್ನ ಕೈಲಿ ಸಾಧ್ಯ ಆಗ್ತಿಲ್ಲ ಸರ್. ರಾಧಿಕಾ ತಾಯಿ ಆಗ್ತಿದ್ದಾಳೆ. ಈ ಸಮಯದಲ್ಲಿ ಅವಳ ಮನಸ್ಸಿಗೆ ಆಘಾತ ಆದ್ರೆ ಅದರಿಂದ ಮುಂದೆ ಅವಳ ಆರೋಗ್ಯ ಸ್ಥಿತಿ ನೆನೆಸ್ಕೊಂಡು ನನಗೆ ಭಯ ಆಗ್ತಿದೆ ಸರ್. ನಾನು ಅವತ್ತೇ ಹೇಳಿದೆ ಸ್ವಲ್ಪ ಜಾಗರೂಕತೆಯಿಂದ ಇರಿ ಅಂತ. ಈಗ ನೋಡಿ ಏನಾಗಿದೆ. ಹದಿಮೀರ್ ನಡ್ಕೊಂಡಿದ್ದು ವಿಶಾಖನೇ ಸರ್. ಇದ್ರಲ್ಲಿ ರಾಧಿಕನ್ ತಪ್ಪೇನೂ ಇಲ್ಲ. ರಾಧಿಕಾ ಯಾವತ್ತೂ ಯಾರಿಗೂ ತನ್ನ ಧ್ವನಿ ಏರ್ಸ್ ಕೂಡ ಮಾತಾಡ್ದವಳೆ ಅಲ್ಲ. ಅಂಥವಳೆ ತನ್ನ ತಾಳ್ಮೆನ್ ಕಳ್ಕೊಂಡಿದ್ದಾಳೆ ಅಂದ್ರೆ ವಿಶಾಖ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟಿರ್ಬೇಡ. ನೀನೇ ಹೇಳಿ ಸರ್. ಆದ್ರೀಗ ಅನುಭವಿಸೋರು ಯಾರು ವಿಶು? ಆ ವಿಶಾಖ ಎಲ್ಲ ಬಿಟ್ಟು ನಿಂತಿರೋ ಹೆಣ್ಣು. ಅವಳ ದೃಷ್ಟಿನಲ್ಲಿ ಕಾನೂನು ಅವಳ ಪರವಾಗಿದೆ ಅಂತ ಅನ್ಕೊಂಡಿದ್ದಾಳೆ. ಅದಕ್ಕೋಸ್ಕರ ಅವಳು ಏನ್ ಮಾಡೋದಕ್ಕೂ ಸಿದ್ಧ ಇರಬೇಕಾದ್ರೆ ನಾವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗಿತ್ತಲ್ವಾ? ಎಷ್ಟೊಂದು ಸಹಿಸ್ಕೊಂಡಿರೋದು ಸರ್. ಸರ್, ಈ ಸಮಸ್ಯೆಗೆ ನೀವೇನಾದರೂ ಪರಿಹಾರ ತೋರಿಸ್ಬೇಕು ಸರ್. ದಯವಿಟ್ಟು ಸಹಾಯ ಮಾಡಿ ಸರ್. ವಿಶು, ನಾನು ಧರ್ಮಾಧಿಕಾರಿಗಳ ಕುಟುಂಬದ ಉಪ್ಪು ತಿಂದು ಬೆಳೆದವನು. ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯೋದಿಲ್ಲ. ಇದುವರೆಗೂ ನಾನು ನಿಮ್ಮ ಜೊತೆ ಇದ್ದೀನಿ, ಮುಂದೇನೂ ಇರ್ತೀನಿ. ನೀವು ಇಷ್ಟೊಂದು ಕೇಳ್ಕೋಬೇಕಾದ ಅವಶ್ಯಕತೆ ಇಲ್ಲ. ಈ ಹಿಂದೆ ಈ ಕೇಸಲ್ಲಿ ನಿಮಗೆ ಸಹಾಯ ಮಾಡೋಕ್ಕಾಗದೆ ಇದ್ದಿದ್ದು ಈ ಕೇಸಲ್ಲಿರೋ ಲೂಪೋಲ್ಸ ಕಾರಣ ತಾನೆ. ನೀವು ವಿಶಾಖ ಹತ್ರ ಒಂದು ಸೈನ್ ತಗೊಂಡು ನಾನು ಕೊಟ್ಟಿದ್ದಿದ್ರೆ ಇವತ್ತವಳು ಇವರಲ್ಲೇ ಇಲ್ಲದೆ ಹೊರಗೆ ಮಾಡ್ತಾ ಇದ್ದೇನೆ ನಾನು, ಗೊತ್ತಾ? ಈಗ ರಾಧಿಕನ ಹೇಗೆ ಹೊರಡೆ ಕರ್ಕೊಬೋಣ ಹೇಳಿ ಸರ್. ನಿಮ್ಗೇನ್ ಬೇಕು ಹೇಳಿ, ನಾನು ಕೊಡ್ತೀನಿ. ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ. ನನ್ನ ಆಸ್ತಿಲಿ ಅರ್ಧ ಆಸ್ತಿ ಖರ್ಚಾದ್ರೂ ಪರವಾಗಿಲ್ಲ. ರಾಧಿಕಾ ಇವತ್ತೇ ಆಚೆ ಬರಬೇಕು. ದಯವಿಟ್ಟು ರಾಧಿಕನ್ಗೆ ಬೀಳ್ಸಿಗೋಗಿ ಮಾಡಿ ಸರ್, ಪ್ಲೀಸ್ ಸರ್. ಈಗ ಎರಡು ದಿವಸ ಸರ್ಕಾರಿ ರಜೆ ಇರೋದ್ರಿಂದ ರಾಧಿಕಾ ಎರಡು ದಿವಸ ಹೊರಗಡೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಬೇಲ್ಗೆ ಏನೇ ಪ್ರಯತ್ನ ಮಾಡಿದ್ರು ಅದು ಎರಡು ದಿವಸದ ನಂತರನೇ. ಅಲ್ಲಿವರೆಗೂ ಐ ಆಮ್ ಸಾರಿ. ಹಾಗೆ ಹೇಳ್ಬಿಡಿ ಸರ್, ದಯವಿಟ್ಟು. ರಾಧಿಕಾ ಇವತ್ತೇ ಹೊರಗಡೆ ಬರಬೇಕು. ಹಾಗೇನಾದರೂ ಮಾಡಿ ಸರ್. ರಾಧಿಕಾ ಅಲ್ಲಿರೋದನ್ನ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಸರ್, ಪ್ಲೀಸ್ ಸರ್. ವಿಶು, ನಾನು ಉಪ್ಪು ತಿಂದು ಬೆಳೆದ ಮನೆ ಸೊಸೆಗೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದ್ರು ನನ್ನಿಂದ ಏನು ಮಾಡಕ್ ಆಗ್ತಾ ಇಲ್ವಲ್ಲ ಅಂತ ತುಂಬಾ ಬೇಜಾರಾಗ್ತಾ ಇದೆ. ಆದ್ರೆ ಏನ್ ಮಾಡೋದು, ಇನ್ನು ಎರಡು ದಿವಸ ರಾಧಿಕಾ ಸೆಲ್ಲಲ್ಲಿ ಇರಲೇಬೇಕು. ತಂದ್ಕೊಳ್ಳಿ ವಿಶು, ಧರ್ಮಾನ್ ಕಾಪಾಡ್ತಾ ಇರೋ ಕುಟುಂಬಕ್ಕೆ ಅನ್ಯಾಯ ಆಗ್ತಾ ಇದ್ರೆ ಅದನ್ನ ನನಗೂ ಸಹಿಸೋಕ್ಕಾಗೋದಿಲ್ಲ. ಆದ್ರೆ ಏನ್ ಮಾಡೋದು, ಕಾನೂನು ಮುಂದೆ ನಾವು ತುಂಬಾ ಚಿಕ್ಕವರಾಗ್ಬಿಡ್ತೀವಿ. ರಾಧಿಕಾ ಅರೆಸ್ಟ್ ಆದರೂ ಅನ್ನೋ ವಿಷಯ ಕಿವಿಗೆ ಬಿದ್ದ ಕ್ಷಣದಿಂದ ಅವ್ರನ್ನ ಹೇಗೆ ಹೊರಗಡೆ ಕರ್ಕೊಂಡ್ಬರ್ಬೇಕು ಅಂತಾನೆ ಯೋಚನೆ ಮಾಡ್ತಾ ಇದ್ದೀನಿ. ಸಮಾಧಾನ ಮಾಡ್ಕೊಳ್ಳಿ ವಿಶು, ಕೆಲವು ಸನ್ನಿವೇಶಗಳು ನಮ್ಮನ್ನ ಹಿಂಡ್ತಾನೆ ಇರುತ್ತೆ. ಅದನ್ನ ನಾವು ಧೈರ್ಯದಿಂದ ಎದುರಿಸ್ಬೇಕು. ಧೈರ್ಯ ತಂದ್ಕೊಳ್ಳಿ,
ಏನಾದರೂ ಮಾಡಿ ರಾಧಿಕಣ್ಣ ಹೊರಗಡೆ ಕರ್ಕೊಂಡು ಬರೋಣ. ನನ್ನ ನಂಬಿ ಪ್ಲೀಸ್. ಅಷ್ಟು ಮಾಡಿ ಸರ್, ನಿಮ್ಮ ಸಹಾಯನ ಯಾವತ್ತೂ ಮರೆಯಲ್ಲ. ಥ್ಯಾಂಕ್ ಯು, ಬರ್ತೀನಿ ಸರ್. ಧರ್ಮಾಧಿಕಾರಿ ಮನೆಯಲ್ಲಿ ಅಧರ್ಮದ ನರ್ತನ. ಧರ್ಮಾಧಿಕಾರಿ ವಿಶಾಲ್ ಭಾರದ್ವಾಜ್ ಮೊದಲ ಇವ್ರ್ಯಾರು ಮಾತಾಡ್ತಾ ಇಲ್ಲ, ಇವ್ರು ಯಾರು ಮಾತಾಡ್ತಾ ಇಲ್ಲ ಅಂದ್ರೆ ಏನರ್ಥ? ತಪ್ಪು ಮಾಡಿದ್ದಾರೆ ಅಂತ ಅರ್ಥ. ನೋಡಿ, ಇವಷ್ಟೇ ಕಾಲ ಕರೀರಿ. ಮುಂದೆ ಯಾರು ಇಂಥ ತಪ್ಪನ್ನು ಮಾಡಬಾರ್ದು, ಹಾಗೆ ಬರೀರಿ. ಖಂಡಿತ ನಾವು ಯಾವ ತಪ್ಪು ಮಾಡಿಲ್ಲ. ನಮ್ಮ ಕುಟುಂಬದಿಂದ ಧರ್ಮಾಧಿಕಾರಿ ಕೂಡ ಆಗಲ್ಲ. ತಪ್ಪು ಮಾಡಿಲ್ಲ ಅಂತೀರಾ? ಈ ರೀತಿ ರೋಡಲ್ಲಿ ಮೆರವಣಿಗೆ ಒಬ್ಬ ಕೇಸ್ ಸಾಧ್ಯ? ಮೊದಲೇ ನಾನು ಹೇಳಿದ್ದಕ್ಕೆ ಒಪ್ಕೊಂಡಿದ್ದಿದ್ರೆ ನಿಮಗೆ ಇವತ್ತು ಈ ಗತಿ ಬರ್ತಾ ಇರಲಿಲ್ಲ. ನಿಮಗಿಷ್ಟು ನೋವಾಗ್ತಿದ್ರು, ನಾನ್ ಹೇಗೆ ಖುಷಿಯಾಗಿದ್ದೀನಿ ನೋಡಿ. ನನಗೆ ಖಂಡಿತ ನಿಮ್ಮ ಮೇಲೆ ಪ್ರೀತಿ ಅಂತೂ ಇಲ್ಲವೇ ಇಲ್ಲ. ನಿಮ್ಮಿಂದ ಒಂದು ಮಗು ಆಗೋ ತನಕ ಕಾಯ್ತೀನಿ. ಆಮೇಲೆ ಕಾನೂನು ಪ್ರಕಾರ ನಾನೇ ಹೆಂಡತಿ, ಹಾಗೆ ಹುಟ್ಟೋ ಮಗು ಕೂಡ ನಿಮ್ಮದೇ. ಈ ಎರಡೇ ಎರಡು ಕಾರಣ ಇಟ್ಕೊಂಡು ಈ ಮನೆಯಲ್ಲಿ ರಾಜ್ಯಭಾರನ ಹೇಗೆ ನಡೆಸ್ತೀನಿ ಅಂತ ನೋಡ್ತಾ. ರಾಧಿಕಾನ ಹೊರತರೋದಕ್ಕೆ ನೀವು ಎಷ್ಟೇ ಕಷ್ಟಪಟ್ಟರು ನನ್ನ ಮುಂದೆ ಬಂದು ನಿಂತ್ಕೊಳ್ಳಲೇಬೇಕು. ಹಲೋ, ಯಾರು ನೀವು? ಯಾರು ಬೇಕಾಗಿತ್ತು? ನಮಸ್ಕಾರ ಸ್ವಾಮಿ, ನನ್ನ ಹೆಸರು ಪೂರ್ಣಚಂದ್ರ ಶಾಸ್ತ್ರಿ ಅಂತ. ನಾವು ನಮ್ಮ ಮಗಳನ್ನು ನೋಡಬೇಕಿತ್ತು. ಅವಳೇನೂ ತಪ್ಪೇ ಮಾಡಿಲ್ಲ, ನೀವು ಅವಳನ್ನ ಇಲ್ಲಿ ಕರ್ಕೊಂಬಂದಿದ್ದೀರಂತೆ. ರೀ ಸ್ವಾಮಿ, ತಪ್ಪು ಮಾಡಿಲ್ಲ ಅಂದಮೇಲೆ ಪೊಲೀಸ್ ಸ್ಟೇಷನ್ಗೆ ಯಾಕ್ರಿ ಬರ್ತಾರೆ? ಸಾತ್ವಿಕರು ಯಾರು ಈ ಜಾಗಕ್ಕೆ ಬರೋದಿಲ್ಲ. ಇಲ್ಲಿಗೆ ಬರೋರೆಲ್ಲ ಬರೀ ಕ್ರಿಮಿನಲ್ಗಳೇ. ಅದು ಸರಿ, ನೀವೀಗ ಯಾರನ್ನ ನೋಡ್ಬೇಕು? ನನ್ನ ಮಗಳು ರಾಧಿಕಾ, ಧರ್ಮಾಧಿಕಾರಿಗಳ ಹೆಂಡತಿ ಅವಳು. ಓಹೋ, ಅಂದ್ರೆ ನೀವು ವಿಶಾಖಾ ಮತ್ತು ರಾಧಿಕಾಳ ಮಾತಾಪಿತರುಗಳು.
ಕ್ರಿಮಿನಲ್ಗಳು ಎಲ್ಲಿರಬೇಕೋ ಅಲ್ಲಿದ್ದಾರೆ, ಹೋಗಿ ಕಷ್ಟ ಸುಖ ವಿಚಾರಿಸಿ. ಹಲೋ ಲೇಡಿ ರೆಬಲ್ ಸ್ಟಾರ್ ರಾಧಿಕಾ ಅವರೇ, ನಿಮ್ಮ ಮಾತಾಪಿತರುಗಳು ಬಂದಿದ್ದಾರೆ, ಬಂದು ದರ್ಶನ ಕೊಡಿ.